ಇದೆ ನಿಕೇತ್ ರಾಜ್ ಮೌರ್ಯ ಅವರೇ ನೀವಂತೀರಿ ನಮ್ದು ಜಾತ್ಯತೀತ ಪಕ್ಷ ಇನ್ಕ್ಲೂಸಿವ್ ಪಾಲಿಟಿಕ್ಸ್ ಅಂತ ತಾವು ಹೇಳ್ತೀರ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಪಕ್ಷ ಅಂತ ತಾವು ಹೇಳ್ತೀರ ಬಿಜೆಪಿ ಅವರು ಏನ್ ಹೇಳ್ತಾರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ ಜೆಡಿಎಸ್ ಅವರು ಏನಂತಾರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಅಂತಾರೆ ಸೋ ನೀವೆಲ್ಲ ಹೇಳೋದನ್ನು ಮಾಡೋದಿನ್ನಂತ ಹೇಳೋದಕ್ಕೆ ಮಾತ್ರ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗೋ ಜಾತ್ಯಾತೀತ ಅಂತ ಅದರ ಪೊಲಿಟಿಕ್ಸ್ ಮಾತ್ರ ನಿಮಗೆ ಬೇಕಾದಾಗೆ ಬೇಕಾದ ಸಂದರ್ಭದಲ್ಲಿ ಬೇಕಾದ ಜಾತಿಗಳನ್ನು ಹಿಡ್ಕೊಂಡು ಜೋತಾಡ್ತೀರಾ ವಾಟ್ ಇಸ್ ದಿಸ್ ನಾನು ಇನ್ಕ್ಲೂಡಿಂಗ್ ಆಲ್ ದಿ ಪಾರ್ಟೀಸ್ ನಾನು ಕೇಳ್ತಾ ಇದ್ದೀನಿ ಯಾವುದಾದರೂ ಒಂದು ಸ್ಕೀಮ್ ಯಾವುದಾದರೂ ಇವತ್ತು ಮಾತಾಡ್ತಾ ಇರೋದು ಲಿಂಗಾಯತ ಕಮ್ಯುನಿಟಿ ಬಗ್ಗೆ ಆಗ್ಲಿ ಯಾಕೆ ನಾವು ಮಾಡಿರುವಂತ ಸರ್ಕಾರ ಯಾಕೆ ಅಲ್ಲ ಅಲ್ಲ ನಾವು ಲಿಂಗಾಯತ ಕಮ್ಯುನಿಟಿ ಬಗ್ಗೆ ಮಾತಾಡಿದೀವಿ ಹೌದು ಬೊಮ್ಮಾಯಿಯವರು ಕಿವಿ ಕೇಳಿಸುತ್ತೋ ಇಲ್ಲ ಗೊತ್ತಿಲ್ಲ ರಾಧಕನಿ ಕಿವಿ ಕೇಳುತ್ತೆ ಅಂತ ಬಿಟ್ಟು ಬಂದಿದ್ದಾರೆ ಅಂದ್ರೆ ಬಿಟ್ಟು ಬಂದಿರೋರು ಯಾರು ಬಿಟ್ಟು ಬಂದಿದ್ದಾರೆ ಅಂತ ಯಾರು ಬಿಟ್ಟು ಬಂದಿರೋರು ಲೀಡರ್ಗಳು ಯಾರು ಬಿಟ್ಟು ಬಂದಿದ್ದಾರೆ ಯಾರು ಬಿಟ್ಟು ಬಂದಿದ್ದಾರೆ ಆಮೇಲೆ ಇವತ್ತಿನ ಸ್ಟೇಟ್ಮೆಂಟ್ ಅಲ್ಲ ಕಂಟಿನ್ಯೂಸ್ ಆಗಿ ಶಟರ್ ಮಾಡ್ತಾವ್ದೇವರು ಬಂದಮೇಲಿಂದ ನೀವು ನಿಮ್ಮ ನಾಯಕರು ಕೊಟ್ಟಿರುವಂತ ಸ್ಟೇಟ್ಮೆಂಟ್ಸ್ ಗಳನ್ನು ನೋಡಿ ಲಿಂಗಾಯತರನ್ನ ಸರಿಯಾಗಿ ನಡೆಸಿಕೊಳ್ತಿಲ್ಲ ಅಂತಾನೇ ಹೇಳ್ತಾ ಇರೋದು ಅಲ್ಲ ನಾವು ಲಿಂಗಾಯತರನ್ನ ನಾವು ಗುತ್ತಿಗೆ ತಗೊಂಡಿದ್ದೀವಿ ಅನ್ನೋತರ ಭಾಷಣ ಮಾಡ್ತಾ ಇದ್ರು ಅದೇ ಬಿಜೆಪಿ ಅವರು ಇವತ್ತು ಯಡಿಯೂರಪ್ಪನವ್ರನ್ನ ರಾಜಕೀಯವಾಗಿ ಅಪ್ರಸ್ತುತ ಮಾಡ್ಬಿಟ್ಟು ಯಡಿಯೂರಪ್ಪ ಶಬ್ದ ಮಾಡಬೇಡಿ ಲಿಂಗಾಯತರು ಯಡಿಯೂರಪ್ಪನವ್ರ ಹೆಸರು ಹೇಳಿ ಲಿಂಗಾಯತರು ಮತವನ್ನು ತಗೊಂಡ್ರು ಮೋದಿ ಬಂದು ಭಾಷಣ ಮಾಡಿದ್ರು ನಾವು ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿ ಯಡಿಯೂರಪ್ಪನ ಕೂರಿಸಿ ಕೆಲವೇ ತಿಂಗಳಲ್ಲಿ ಶುರು ಮಾಡಿದ್ರು ಕಿವಿ ಕೇಳಲ್ಲ ಯಡಿಯೂರಪ್ಪನವ್ರಿಗೆ ವಯಸ್ಸಾಗಿದೆ ಅಂತ ಆದ್ರೆ ಇವತ್ತು ಕೂಡ ಯಡಿಯೂರಪ್ಪನವ್ರನ್ನೇ ಇಟ್ಕೊಂಡು ಪ್ರಚಾರ ಮಾಡ್ತಾ ಇದಾರೆ ಯಾಕೆಂದ್ರೆ ಇವರಿಗೆ ಅಂತ ಇನ್ನೊಬ್ಬ ನಾಯಕ ಸಿಗೋದಕ್ಕೆ ಸಾಧ್ಯ ಇಲ್ಲ ಆದ್ರೆ ಯಡಿಯೂರಪ್ಪನವ್ರನ್ನ ಲಿಂಗಾಯತರಿಗೆ ಮೋಸ ಮಾಡಿ ನೋಡಿ ಯಡಿಯೂರಪ್ಪನ ಬಗ್ಗೆ ಮಾತಾಡ್ಬೇಕಾರೆ ಮಾತಾಡ್ಬೇಕು ಗೌಡ ಕಿವಿ ಕೆಲ್ಸಲ್ಲ ಅಂತೇಳಿ ನಿಮ್ ಟರ್ನ್ ಬಂದಾಗ ಚಂದ್ರಶೇಖರ್ ಅವರೇ ಮಧ್ಯ ಬಾಯಕ್ಪಡಿ ಹಂಗಾದ್ರೆ ಹೆಂಗ್ ಯಾಕೆ ತೆಗೆದ್ರಿ ಸರ್ ಯಡಿಯೂರಪ್ಪನವರು ಮೊದಲು ಒಂದು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಇವತ್ತು 30 ರಾಜ್ಯದ ಮುಖ್ಯಮಂತ್ರಿ ಹಳೆ ಪರಮೇಶ್ವರ್ ತಗೋರ್ ಅವರು ಯಾಕೆ ತೆಗೆದ್ರು ಅವರು ಇಡೀ ಪ್ಯಾನ್ ಇಂಡಿಯಾ ಲೀಡರ್ ಅವರು ರಾಜ್ಯ ರಾಜಕಾರಣ ರಾಷ್ಟ್ರೀಯ ರಾಜಕಾರಣ ಅಲ್ಲ ಸರ್ ಯಾಕೆ ತೆಗೆದ್ರಿ ಒಂದ್ ಮಾತು ಹೇಳ್ರಿ ಸರ್ ಯಡಿಯೂರಪ್ಪನವ್ರನ್ನ ಎಂಪಿ ಮಾಡಿದಾಗ ಯಡಿಯೂರಪ್ಪನವರು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದು ನನಗೆ ನ್ಯಾಷನಲ್ ಪಾಲಿಟಿಕ್ಸ್ ಅಲ್ಲಿ ಇಷ್ಟ ಇಲ್ಲ ಅದನ್ನು ಹೇಳ್ತೀನಿ ಅದನ್ನು ಕೇಳ್ತೀನಿ ನಾನು ರಾಜ್ಯದಲ್ಲೇ ಇರಬೇಕು ರಾಜ್ಯದ ಆಶೋತ್ತರಗಳಿಗೆ ಸ್ಪಂದಿಸಿ ನಾನು ರಾಜ್ಯದಲ್ಲೇ ಇರಬೇಕು ಅಂತ ಬಯಸ್ತವ್ರು ಯಡಿಯೂರಪ್ಪನವ್ರು ಅವ್ರು ಯಾವತ್ತೂ ನ್ಯಾಷನಲ್ ಪಾಲಿಟಿಕ್ಸ್ಗೆ ಹೋಗ್ಬೇಕಂತ ಬಯಸ್ತವ್ರಲ್ಲ ನಂಬರ್ ಒನ್ ನಂಬರ್ ಟು ಅಳ್ತಾ ಅಳ್ತಾ ರಾಜೀನಾಮೆ ಕೊಟ್ರು ಅವರು ಅದು ಭಾವನಾ ನೀವು ಪ್ರಶ್ನೆ ಕೇಳಬೇಕು ಮಧ್ಯ ಅಂದ್ರೆ ಒಂದ್ ನಿಮಿಷ ಕಂಪ್ಲೀಟ್ ಆಗತ್ ಬಿಡ್ರಿ ಮಧ್ಯ ಮಧ್ಯ ಬಾಯ್ ಹಾಕ್ಬಿಡ್ರಿ ಅಂದಾಗ ಅವ್ರು ಆಮೇಲೆ ನಿಮ್ಗೆ ನೀವು ನಾನು ಬರ್ತೀನಿ ಅಲ್ಲ ಅಲ್ಲ ನೀವು ಮಧ್ಯ ಬಾಯ್ ಹಾಕಿದ್ದಕ್ಕೆ ನಿಮ್ಗೆ ಕೇಳಿದೆ ಹೇಳಿದೆ ವಯಸ್ಸಾಗಿದೆ ಅಂತ ಹೇಳಿ ಯಡಿಯೂರಪ್ಪನವ್ರಿಗೆ ಆಡಳಿತ ನಡೆಸಕ್ಕಾಗಲ್ಲ ಅವ್ರಿಗೆ ವಯಸ್ಸಾಗಿದೆ ಅಂತ ಹೇಳಿ ಯಡಿಯೂರಪ್ಪನವ್ರನ್ನ ಕೆಳಗಡೆ ಯಡಿಯೂರಪ್ಪನವ್ರನ್ನ ಕೆಳಗಡೆ ಇಳಿಸಿದ್ರು ಯಡಿಯೂರಪ್ಪನವ್ರಿಗೆ ವಯಸ್ಸಾಗಿದೆ ಅವ್ರಿಗೆ ಸಾಮರ್ಥ್ಯ ಇಲ್ಲ ಅಂತ ಹೇಳಿ ಅವ್ರನ್ನ ಕೆಳಗಡೆ ಇಳಿಸಿದ್ರು ಆದ್ರೆ ಯಡಿಯೂರಪ್ಪನವ್ರಿಗೆಲ್ಲ ಸಾಮರ್ಥ್ಯ ಇತ್ತು ಯಡಿಯೂರಪ್ಪನವ್ರಿಗೆಲ್ಲ ಶಕ್ತಿ ಇತ್ತು ಯಡಿಯೂರಪ್ಪನವ್ರಿಗೆಲ್ಲ ಸಾಮರ್ಥ್ಯ ಇತ್ತು ಇವತ್ತಿನ ಚುನಾವಣೆ ಚಂದ್ರಶೇಖರ್ ಸರ್ ಪಾಯಿಂಟ್
ಹೌದು ಯಡಿಯೂರಪ್ಪನವರನ್ನ ಕೆಳಗಿಳಿಸಲಾಯಿತು ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ನಿರಾಕರಿಸಲಾಯಿತು ಸೌದಿ ಅವರಿಗೂ ನಿರಾಕರಿಸಲಾಯಿತು ಫೇರ್ ಎನಫ್ ಬಟ್ ಐ ಆಮ್ ಆಸ್ಕಿಂಗ್ ನನ್ನ ಕ್ವೆಶ್ಚನ್ ಏನು ಅಂದರೆ ಯಾಕೆ ನೀವು ಒಂದು ಸಮುದಾಯವನ್ನೇ ಮುಂದಿಟ್ಕೊಂಡು ಚುನಾವಣೆಗೆ ಹೋಗುವ ಅಥವಾ ಚುನಾವಣಾ ಇಶ್ಯೂ ಮಾಡ್ತಾ ಇದ್ರಿ ವೆರಸ್ ನಿಮ್ದು ಇನ್ಕ್ಲೂಸಿವ್ ಪಾಲಿಟಿಕ್ಸ್ ಅಂತ ಹೇಳುವಾಗ ಅವ್ರು ಏನಾದರೂ ಕ್ಲೇಮ್ ಮಾಡ್ಕೊಳ್ಳಿ ನಾನು ಕಾಂಗ್ರೆಸ್ ಪಾರ್ಟಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಕಾಂಗ್ರೆಸ್ ಪಾರ್ಟಿಗೆ ಅದನ್ನೇ ಹೇಳ್ತಾ ಇದ್ದೀನಿ ಕಾಂಗ್ರೆಸ್ ಪಾರ್ಟಿ ಎಲ್ಲಿಯೂ ಕೂಡ ತಮಗೆ ಅಧಿಕಾರ ಬಂದಾಗ ಬಸವಣ್ಣ ಯಾವ ಮಾರ್ಗದಲ್ಲಿ ಹೇಳಿದ್ರು ಅದನ್ನ ನಾವು ಸರ್ಕಾರವನ್ನು ಮಾಡಿದ್ದೇವೆ ಏನು ಇವನಾರವ ಇವನಾರವ ಎಂದೆನಿಸಿದಿರಿ ಇವ ನಮ್ಮವ ನಮ್ಮವ ಲಿಂಗಾಯತರು ನಮ್ಮವರೇ ದಲಿತರು ನಮ್ಮವರೇ ಮುಸ್ಲಿಮರು ನಮ್ಮವರೇ ಕ್ರೈಸ್ತರು ನಮ್ಮವರೇ ಎಲ್ಲರೂ ಕೂಡ ನಮ್ಮವರು ಅಂತ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ ಆದರೆ ಏನು ಇವರೊಂದು ದುರಭಿಪ್ರಾಯವನ್ನು ಸೃಷ್ಟಿ ಮಾಡಿದ್ರು ಸಮಾಜದೊಳಗಡೆ ಲಿಂಗಾಯತರು ಕಾಂಗ್ರೆಸ್ ಲಿಂಗಾಯತರನ್ನ ಅವರು ದೂರ ತಳ್ಳಿಬಿಟ್ಟಿದ್ದಾರೆ ಹಾಗೆ ಇವಾಗ ಬೊಮ್ಮಾಯಿ ಅವರು ಮಾಡಿ ಜಿಎಲ್ಬಿ ಅನ್ನುವಂತ ಕಟ್ಟು ಕಥೆಗಳನ್ನ ಏನು ಸೃಷ್ಟಿ ಮಾಡ್ತಾ ಇದ್ದಾರೆ ಏ ಈ ಕಟ್ಟು ಕಥೆಗಳನ್ನ ನಾವು ಇವತ್ತು ಜನರಿಗೆ ಸುಳ್ಳು ಇದು ಅಂತ ಹೇಳುವ ಪ್ರಯತ್ನ ಓಕೆ ಚಂದ್ರಶೇಖರ್